ನಮಸ್ಕಾರ, ಸುದ್ದಿ ಜಂಕ್ಷನ್ಗೆ ಸ್ವಾಗತ. ನಾನು ಪವಿತ್ರ ಪಾಟೀಲ್. ಮೊದಲಿಗೆ ಹೆಡ್ಲೈನ್ಸ್. ಕರ್ನಾಟಕ ಉಪಚುನಾವಣೆಯ ಮಿನಿ ಮಹಾಸಮರ. ಅಭ್ಯರ್ಥಿಗಳ ಗೆಲುವಿಗಾಗಿ ದೇವರ ಮೊರೆ ಹೋಗುತ್ತಿರುವ ಬೆಂಬಲಿಗರು. 15 ಕ್ಷೇತ್ರದ ಅಭ್ಯರ್ಥಿಗಳ ಎದೆಯಲ್ಲಿ ಢವ ಢವ. ಮುಂದಿನ 3.5 ವರ್ಷ ಸ್ಥಿರ ಸರ್ಕಾರ ನೀಡುವ ಇಚ್ಛೆ ಇದೆ. ರಾಜ್ಯವನ್ನ ಮಾದರಿಯನ್ನಾಗಿ ಮಾಡುವುದು ನನ್ನ ಗುರಿಯಾಗಿದೆ. ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ವಿಶ್ವಾಸ. ಜೋಳದ ಬೆಳೆಗೆ ಹಂದಿಗಳ ಕಾಟ. ಕಾಡು ಪ್ರಾಣಿಯಿಂದ ಅನ್ನದಾತನ ಪರದಾಟ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಪರಿಹಾರ ಕೊಡಬೇಕಾಗಿ ರೈತರ ಅಳಲು. ಈಗ ವಾರ್ತೆಗಳ ವಿವರ. ಮುಂದಿನ 3.5 ವರ್ಷ ಸ್ಥಿರ ಸರ್ಕಾರ ನೀಡಿ ರಾಜ್ಯವನ್ನು ಸಮೃದ್ಧಿಯಡೆಗೆ ಕೊಂಡೊಯ್ಯುವುದು ನಮ್ಮ ಗುರಿಯಾಗಿದೆ ಎಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ತಿಳಿಸಿದ್ದಾರೆ. ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಸುಮಾರು 347 ಕೋಟಿ ರೂಪಾಯಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಉಸಿರೆ ಎಸ್ಡಿಎಂ ಕ್ರೀಡಾಂಗಣದಲ್ಲಿ ಮಾತನಾಡಿದರು. ರಾಜ್ಯವನ್ನ ಮಾದರಿಯನ್ನಾಗಿ ಮಾಡುವುದು ನನ್ನ ಇಚ್ಛೆ. ಈ ನಿಟ್ಟಿನಲ್ಲಿ ಸರ್ವರ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಪ್ರಗತಿಯನ್ನು ತೀವ್ರಗೊಳಿಸಿ ಜನತೆಯಲ್ಲಿ ನೆಮ್ಮದಿ ಮೂಡಿಸುವುದು ಸರ್ಕಾರದ ಧ್ಯೇಯವಾಗಿದೆ ಎಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ತಿಳಿಸಿದರು. ರಾಜ್ಯದಲ್ಲಿ ಇತ್ತೀಚೆಗೆ ನಡೆದ ಅತಿವೃಷ್ಟಿ ಸಂದರ್ಭದಲ್ಲಿ ಜನತೆಗೆ ಸರ್ಕಾರಕ್ಕೆ ಬಹಳ ನೆರವು ನೀಡಿದ್ದಾರೆ. ಈ ಕ್ಷೇತ್ರ ಧರ್ಮಸ್ಥಳವು ಅತಿವೃಷ್ಟಿ ಸಂದರ್ಭದಲ್ಲಿ ಸುಮಾರು 25 ಕೋಟಿ ರೂಪಾಯಿ ನೆರವು ನೀಡಿದ್ದು ಸರ್ಕಾರ ಇದಕ್ಕೆ ಕೃತಜ್ಞಪೂರ್ವಕವಾಗಿದೆ ಎಂದು ಮುಖ್ಯಮಂತ್ರಿಗಳು ಹೇಳಿದರು. ಈ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ, ಗೃಹ ಸಚಿವ ಬಸವರಾಜ ಬೊಮ್ಮಾಯಿ, ಮುಜರಾಯಿ ಸಚಿವ ಕೋಟಾ ಶ್ರೀನಿವಾಸ ಪೂಜಾರಿ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಮೀನಾಕ್ಷಿ, ಶಾಸಕರಾದ ಸಂಜೀವ್, ಭರತ್ ಶೆಟ್ಟಿ, ವೇದವ್ಯಾಸ ಕಾಮತ್, ರಾಜೇಶ್ ನಾಯಕ್ ಮತ್ತಿತರರು ಇದ್ದರು. ಜಿಲ್ಲಾಧಿಕಾರಿ ಸಿಂಧು ಭಿ ರೂಪೇಶ್ ಸ್ವಾಗತಿಸಿದರು. ಮುಂದಿನ ನನ್ನ ದರ್ಶನವನ್ನು ಪಡೆದು ನಾಡಿನ ಜನತೆಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡಲಿಕ್ಕೆ ಬಂದಿದ್ದೇನೆ. ಎಲ್ಲರ ಸುಖವಾಗಿರುವುದನ್ನು ನಾಡೇ ಫಲಿತಾಂಶಿಸಬೇಕು. ವಿಧಾನಸಭಾ ಕ್ಷೇತ್ರದಲ್ಲಿ ಕನಿಷ್ಠ 13 ವಿಧಾನಸಭಾ ಕ್ಷೇತ್ರವನ್ನು ನಾವು ನಾಳೆ ಗೆಲ್ಲಲಿದ್ದೇವೆ. ಆಳಂದ ತಾಲೂಕಿನ ಮುನ್ನೋಳಿ ಗ್ರಾಮ ಪಂಚಾಯಿತಿಯ ಗ್ರಾಮದ ಹೆಣ್ಣು ಮಕ್ಕಳ ಸುರಕ್ಷತೆ ಹಾಗೂ ಗಿಡಿಗೇಡಿ ಯುವಕರ ಉಪಟಳದಿಂದ ಕಾಲೇಜಿಗೆ ಹೋಗಲು ಹಿಂದೇಟು ಹಾಕುತ್ತಿರುವ ಯುವತಿಯರ ಶಿಕ್ಷಣಕ್ಕಾಗಿ ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಗ್ರಾಮ ಪಂಚಾಯಿತಿಯು ವಿಶೇಷ ಅನುದಾನದಲ್ಲಿ 6 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಲೇಜು ಬಸ್ ಖರೀದಿಸಿದ್ದಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಮುನ್ನೋಳಿ ಮತ್ತು ಬಸವಣ್ಣ ಸಂಗೊಳ್ಳಿ ಗ್ರಾಮದಲ್ಲಿ ಈಚೆಗೆ 4-5 ವರ್ಷದಿಂದ ಸರ್ಕಾರಿ ಬಸ್ನಲ್ಲಿ ಕಾಲೇಜಿಗೆ ತೆರಳುವ ವಿದ್ಯಾರ್ಥಿನಿಯರಿಗೆ ಉಡಾಳ ಯುವಕರ ಉಪಟಳ ಚುರಾಯಿಸುವ ಪ್ರಕರಣ ಜಾಸ್ತಿಯಾಗಿದ್ದವು. ಇದು ಗ್ರಾಮದಲ್ಲಿ ಜಗಳಕ್ಕೂ ಕಾರಣವಾಗಿತ್ತು. ಕೆಲವು ಪಾಲಕರು ಮಾನ ಮರ್ಯಾದೆಗೆ ಹೆದರಿ ಹೆಣ್ಣು ಮಕ್ಕಳಿಗೆ ಕಾಲೇಜಿಗೆ ಕಳುಹಿಸಲು ಹಿಂದೇಟು ಹಾಕುತ್ತಿದ್ದರು. ಬಸವಣ್ಣ ಸಂಗೊಳ್ಳಿ ಗ್ರಾಮದಲ್ಲಿ ಬಾಲ್ಯ ವಿವಾಹಗಳು ಹೆಚ್ಚಾಗಲು ಇಂತಹ ಕಿಡಿಗೇಡಿತನದ ಘಟನೆ ಕಾರಣವಾದವು. ಮುನ್ನೋಳಿ ಮತ್ತು ಸಂಗೊಳ್ಳಿ ಗ್ರಾಮದ ಪ್ರೌಢಶಾಲೆಯವರೆಗೆ ಶಿಕ್ಷಣ ಪಡೆದ ನಂತರ ಪಿಯು ಮತ್ತು ಪದವಿ ಮುಂದಿನ ಯಾವುದೇ ಶಿಕ್ಷಣಕ್ಕೆ ಇಲ್ಲಿನ ಕೆಲ ಮಕ್ಕಳಿಗೆ ಮರೀಚಿಕೆ ಆಯಿತು. ಹೆಣ್ಣು ಮಕ್ಕಳ ಶಿಕ್ಷಣದ ಅಡಿ ಆತಂಕ ಗಮನಿಸಿದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸಿದ್ದಾರೌಡ ಬುಜರ್ಕೆ ಅಧ್ಯಕ್ಷತೆಯಲ್ಲಿ ಸರ್ವ ಸದಸ್ಯರು ಸರ್ವಾನುಮತದಿಂದ ನವೆಂಬರ್ 5ಕ್ಕೆ ಸಭೆ ನಡೆಸಿ ಉಚಿತ ಬಸ್ ಸೇವೆ ಕಲ್ಪಿಸಲು ನಿರ್ಣಯಿಸಲಾಯಿತು. ಇಂದು ಭಾನುವಾರ ಶಾಸಕ ಸುಭಾಷ್ ಗುತ್ತೇದಾರ್ ಮತ್ತು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಸುವರ್ಣ ಮಾಲಾಜಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದಾರೌಡ ಬುಜರ್ಕೆ, ಇಒ ಸಂಜಯ್ ರೆಡ್ಡಿ, ಪಿಡಿಒ ರಿಯಾಜ್ ಖುರೇಶಿ ಮತ್ತಿತರರು ಬಸ್ ಸಂಚಾರಕ್ಕೆ ಚಾಲನೆ ನೀಡಿದರು. 45 ಆಸನಗಳಿರುವ ಬಸ್ಗೆ ಸಿಸಿ ಕ್ಯಾಮೆರಾ ಸೌಲಭ್ಯ ಅಳವಡಿಸಲಾಗಿದೆ. ಮುನ್ನೋಳ್ಳಿ ಬಸವಣ್ಣ ಸಂಗೊಳ್ಳಿ ಆಳಂದ ಮಧ್ಯೆ ಚಲಿಸಲಿದೆ. ಈ ಬಸ್ನಲ್ಲಿ ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರ ಅವಕಾಶವಿದೆ. ಹೈದರಾಬಾದ್ನ ಪಶುವೈದ್ಯ ಅತ್ಯಾಚಾರ ಉನ್ನಾವೋ ಪ್ರಕರಣ ಸದ್ದು ಮಾಡುತ್ತಿರುವ ಈ ದಿನದಲ್ಲಿ ಹೆಣ್ಣು ಮಕ್ಕಳ ಸುರಕ್ಷತೆ ಭದ್ರತೆಗಾಗಿ ವಿಶೇಷ ಬಸ್ ಸೇವೆ ಕಲ್ಪಿಸಿದ ಮೊದಲ ಗ್ರಾಮ ಪಂಚಾಯಿತಿ ಎನ್ನುವ ಹೆಗ್ಗಳಿಕೆಗೆ ಮುನ್ನೋಳ್ಳಿ ಗ್ರಾಮ ಪಂಚಾಯಿತಿ ಸಲ್ಲಿಸಿದ ಇದು ರಾಜ್ಯ ರಾಷ್ಟ್ರಕ್ಕೆ ಮಾದರಿಯಾಗಲಿದೆ. ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ಎಲ್ಲ ಸದಸ್ಯರು ಮತ್ತು ಪಿಡಿಒ ಕೂಡಿ ಈ ಒಂದು ಈಗ ನಡೀತಕ್ಕಂಥ ಹೆಣ್ಮಕ್ಕಳಿಗೆ ವಿದ್ಯಾರ್ಥಿನಿಯರಿಗೆ ಏನು ಶೋಷಣೆ ಆಗ್ತಾ ಇದೆ, ಲೈಂಗಿಕ ಕಿರುಕುಳ ಆಗ್ತಾ ಇದೆ, ರೇಪ್ ಆಗ್ತಾ ಇದೆ, ಅನೇಕ ಇವತ್ತು ಹೆಣ್ಮಕ್ಕಳು ತೊಂದರೆಯಲ್ಲಿ
ಇವತ್ತು ಜೀವನ ನಡೆಸ್ತಾ ಇದ್ದಾರೆ. ಹೊರಗಡೆ ಹೋಗಿ ಮನೆಗೆ ಬರ್ಬೇಕಾದ್ರೂ ಕೂಡ ಬರ್ತಾರೋ ಇಲ್ಲೋ ಅಂಬಂಗ ಇವತ್ತು ಮನೆ ತಾಯಿ ತಂದೆಗೆ ಅಷ್ಟು ಒಂದು ಇದು ಇರ್ತದ. ಅಂತ ಇದರಲ್ಲಿ ಭಾಳಷ್ಟು ಜನ ವಿದ್ಯಾರ್ಥಿನಿಯರು ಎಲ್ಲ ಹಳ್ಳಿಯಿಂದ ಕಾಲೇಜ್ಗಳಿಗೆ ಹೈಸ್ಕೂಲ್ಗಳಿಗೆ ಇವತ್ತು ತಾಲೂಕು ಲೆವೆಲ್ ಮೇಲೆ ಜಿಲ್ಲಾ ಲೆವೆಲ್ ಮೇಲೆ ಒಂದು ಮುಂಜಾನೆ ಹೋಗಿ ಸಂಜೆಗೆ ಬರಬೇಕಾಗ್ತದೆ. ಇವತ್ತು ತಾವು ನೋಡಿರಿ ಬಸ್ನಾಗ ಹೋಗ ಮುಂದೆ ಎಷ್ಟೋ ಹುಡುಗರು ಎಷ್ಟೋ ಇವತ್ತು ಗಂಡು ಮಕ್ಕಳು ಹುಡುಗಿಯರಿಗೆ ಚಿಡಾಸೋದಾಗಲಿ ಸುಮ್ಮನೆ ಅವ್ರ ಜೊತೆಗೆ ಬಸ್ನಾಗ ಹೋಗಿ ಬಸ್ನಾಗ ಅಲ್ಲಿನೂ ಕಿರುಕುಳ ಕೊಡೋದಾಗಲಿ. ಇವತ್ತು ತಾವು ಮೊನ್ನೆ ಹೈದರಾಬಾದ್ ಒಂದು ಕಿಸ್ಸೆ ಕೇಳಿರ್ಬೋದು. ರಾಯಬಾಗ್ ತಾಲೂಕಿನ ಪರಮಾನಂದವಾಡಿ ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಶ್ರೀ ಕನಕ ಯುವ ಸೇನೆ ಪರಮಾನಂದವಾಡಿ ಹಾಗೂ ಗ್ರಾಮದ ಸಮಸ್ತ ಗುರು ಹಿರಿಯರ ಸಹಭಾಗಿತ್ವದಲ್ಲಿ ದಾಸ ಶ್ರೇಷ್ಠ ಭಕ್ತ ಕನಕದಾಸರ 532ನೇ ಜಯಂತಿನ ಅತಿ ವಿಜೃಂಭಣೆಯಿಂದ ಆಚರಿಸಿದರು. ರಾಯಬಾಗ ತಾಲೂಕಿನ ಪರಮಾನಂದವಾಡಿ ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಶ್ರೀ ಕನಕ ಯುವ ಸೇನೆ ಪರಮಾನಂದವಾಡಿ ಹಾಗೂ ಗ್ರಾಮದ ಸಮಸ್ತ ಗುರು ಹಿರಿಯರ ಸಹಭಾಗಿತ್ವದಲ್ಲಿ ದಾಸ ಶ್ರೇಷ್ಠ ಭಕ್ತ ಕನಕದಾಸರ 532ನೇ ಜಯಂತಿನ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಗ್ರಾಮವು ಮದುವೆಯಾಗುವುದು ಮದುಮಗ ಮದುಮಗಳಂತೆ ಗ್ರಾಮವು ಸಿಂಗಾರಗೊಂಡಿತ್ತು. ಗ್ರಾಮದ ಪ್ರತಿ ಮನೆಯ ಮುಂದೆ ರಂಗೋಲಿ ಹಾಕಿ ತೋರಣ ತಳಿರುಗಳಿಂದ ಸಿಂಗರಿಸಿದ್ದರು. ಸಂಜೆಯಾದಂತೆ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಕನಕದಾಸರ ಭಾವಚಿತ್ರವನ್ನ ಮೆರವಣಿಗೆಯ ಮುಖಾಂತರ ಮಹಿಳೆಯರ ಹಾಗೂ ಪುರುಷರ ಡೊಳ್ಳು ಕುಣಿತ ಹಾಗೂ ಪೂರ್ಣ ಕುಂಭ ಹೊತ್ತ ಮಹಿಳೆಯರು ಹಾಗೂ ಆರತಿ ಹಿಡಿದ ಮಕ್ಕಳು ಕನಕದಾಸರ ಮೆರವಣಿಗೆಗೆ ಮತ್ತಷ್ಟು ಮೆರಗು ನೀಡಿದರು. ಈ ಕನಕ ಜಯಂತಿಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ಮೆರವಣಿಗೆಯು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕೊನೆಗೆ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಮರಳಿತು. ಕಾರ್ಯಕ್ರಮವನ್ನು ವಿಎಚ್ಪಿ ತಾಲೂಕು ಅಧ್ಯಕ್ಷ ಡಾ ಸಚಿನ್ ಮನಗುತ್ತಿ ಮತ್ತು ಶ್ರೀಗಳು ಡೊಳ್ಳು ಬಾರಿಸುವ ಮುಖಾಂತರ ಚಾಲನೆ ನೀಡಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಡಾ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ, ಸಂತ ಶ್ರೇಷ್ಠ ಕನಕದಾಸರು ಮೇಲ್ವರ್ಗದಲ್ಲಿ ಜನಿಸದಿದ್ದರೂ ಅವರ ತತ್ವಗಳು ಕೃತಿಗಳು ಚರಿತ್ರೆ ಯಾವ ಮಹಾತ್ಮರಲ್ಲಿ ಕಡಿಮೆ ಇಲ್ಲ. ಅವರು ತಮ್ಮ ಸ್ವಾರ್ಥಕ್ಕಾಗಿ ಅಲ್ಲದೆ ಅಖಂಡ ಮನುಕುಲಕ್ಕಾಗಿ ಶ್ರಮಿಸಿದ್ದ ಅವರಿಗೆ ನಿಜವಾದ ಗೌರವವನ್ನು ಸಲ್ಲಿಸುವುದಾದರೆ ದಿನನಿತ್ಯ ಪ್ರತಿ ಮನೆ ಮನೆಗಳಲ್ಲಿ ಅವರ ಕೀರ್ತನೆಗಳು ನಡೆಯುತ್ತಿರಬೇಕು. ಇತಿಹಾಸ ಉಳಿಯಬೇಕಾದರೆ ಕನಕದಾಸರ ತತ್ವಗಳನ್ನು ಕಾರ್ಯರೂಪಕ್ಕೆ ತರಬೇಕಾಗಿದೆ ಎಂದರು. ನಂತರ ಉಪನ್ಯಾಸಕರಾಗಿ ಧವಳೇಶ್ವರ ಕನಕದಾಸರ ಉಪನ್ಯಾಸ ನೀಡಿದರು. ಈ ಸಮಯದಲ್ಲಿ ಕೋಳಿಗುಡ್ಡದ ಸ್ವರೂಪಾನಂದ ಸ್ವಾಮೀಜಿ, ಸುಭಾಷ ಸಂತರು, ವಾಮನ ಹಟ್ಟಿಮನಿ, ಲಕ್ಷ್ಮಣ್ ಕೋತ್, ಬಸವರಾಜ್ ಸನದಿ, ಅಜಿತ್ ಬೀರಣ್ಣವರ್, ಸತ್ತಪ್ಪ ಅಂಬಿ, ಬಾಹುಬಲಿ ಗಂಡೋಶಿ ಸೇರಿದಂತೆ ಅನೇಕರು ಇದ್ದರು. ನಿಜವಾಗಿಯೂ ಕೂಡ ಕನಕದಾಸರ ಜೀವನ ಅದೊಂದು ಹೋರಾಟಮಯವಾಗಿರತಕ್ಕಂತಹ ಜೀವನ ಅನ್ನುವುದನ್ನು ಯಾರೂ ಮರಿಬಾರದು. ಯಾಕೆ ಅಂತಂದ್ರೆ ಜಾತಿ ಮತ ಪಂಥಗಳ ಭಿನ್ನ ಮತೀಯ ಭೇದಗಳ ಆ ಒಂದು ಸಮಾಜದ ವೈಪರೀತ್ಯದೊಳಗ ಬದುಕನ್ನ ಕಟ್ಟಿಕೊಳ್ಳುವುದೇ ಒಂದು ದೊಡ್ಡ ಸವಾಲಾಗಿತ್ತು. ಅಂತಹ ಸಮಯದೊಳಗ ಬದುಕನ್ನಷ್ಟೇ ಕಟ್ಟಿಕೊಳ್ಳಲಿಲ್ಲ. ಒಬ್ಬ ಸಾಮಾನ್ಯವಾಗಿರತಕ್ಕಂತಹ ತಿಮ್ಮಪ್ಪ ನಾಯಕ ಕನಕದಾಸರಾಗಿ ಪರಿವರ್ತನೆಯನ್ನು ಹೊಂದಬೇಕಾಗಿತ್ತು ಅಂತಂದ್ರೆ ಅದರ ಹಿಂದೆ ಬಹುದೊಡ್ಡದಾಗಿರತಕ್ಕಂತಹ ಶ್ರಮ ಇದೆ. ಬಹುದೊಡ್ಡದಾಗಿರತಕ್ಕಂತಾರೆ ಅವರ ಕೀರ್ತನೆಗಳನ್ನ ನೋಡ್ತಾ ಹೊರಟ್ರೆ ಹೇಳ್ತಾರೆ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಏನು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಅಂತ ಆ ಪದ್ಯದಲ್ಲಿ ಹೇಳ್ತಾರೆ. ಬಹುಶಃ ನಿಮಗೆಲ್ಲರಿಗೂ ಗೊತ್ತಾಗ ಕೇಶವನ ಸಂವಿಧಾನದ ಉಳಿವಿಗಾಗಿ ಇಬ್ಬರು ಮಹಿಳೆಯರು ಸೈಕಲ್ ಮುಖಾಂತರ ಯಾತ್ರೆನ ಕೈಗೊಂಡು ಸುಲಪೇಡೆ ಗ್ರಾಮಸ್ಥರು ಸನ್ಮಾನಿಸಿ ಗೌರವಿಸಿದ್ದಾರೆ. ಸಂವಿಧಾನ ದಿನಾಚರಣೆ ಅಂಗವಾಗಿ ನವೆಂಬರ್ 26ರಂದು ಬೆಂಗಳೂರಿಂದ ಬೀದರ್ವರೆಗೂ ವಾಕ್ ಸೈಕಲ್ ಮುಖಾಂತರ ಕವಿತಾ ರೆಡ್ಡಿ ಹಾಗೂ ಜಗನ್ ಮೇಡಂ ಅವರು 16 ದಿನಗಳ ಒಳಗಾಗಿ 10 ಜಿಲ್ಲೆಗಳಿಂದ ದಾಟಿ 800 ಕಿಲೋಮೀಟರ್ ವರೆಗೆ ಸೈಕಲ್ ಮುಖಾಂತರವಾಗಿ ಸಾಂವಿಧಾನಿಕ ಯಾತ್ರೆಯನ್ನು ಹಮ್ಮಿಕೊಂಡಿದ್ದರು. ಇದು ಘಟನೆ ಚಿಂಚೋಳಿ ತಾಲೂಕಿನ ಸೊಲೆಪೇಡೆ ಗ್ರಾಮದಲ್ಲಿ ನಡೆದಿದೆ. ಹೌದು, ಕವಿತಾ ರೆಡ್ಡಿ ಅವರು ಮಾತನಾಡಿ, ಸಂವಿಧಾನವನ್ನ ಅಗೌರವ ತೋರುವಂತಹ ಆಗ್ತಾ ಇದೆ ಈಗಿನ ಪರಿಸ್ಥಿತಿಯಲ್ಲಿ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರೆಯುವಂತಹ ಕೆಲಸನೂ ನಡೀತಾ ಇದೆ. ನಮಗೆ ಮಾಹಿತಿಯನ್ನ ಕೊಟ್ಟ ನಮ್ಮ ಸಂವಿಧಾನದ ನಮ್ಮ ಭಾರತ ದೇಶದಲ್ಲಿ ನಮಗೆ ಎಷ್ಟು ಮುಖ್ಯ, ನಮ್ಮ ಮಕ್ಕಳ ಏಳಿಗೆ ಹಾಗೂ ಪೀಳಿಗೆಗಳಿಗೆ ಮಹತ್ವ ಏನು ಎನ್ನುವ ನಿಟ್ಟಿನಲ್ಲಿ, ಹಾಗೆ ನಾವು ಶಾಲಾ ಮಕ್ಕಳಿಗೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಜಾಗೃತಿಯನ್ನ ಮೂಡಿಸಲು ಬಂದಿದ್ದೇವೆ. ಇಲ್ಲಿವರೆಗೆ ಸುಲೇಬೇಡ್ ಗ್ರಾಮದವರೆಗೂ 13 ದಿನಗಳು ಆಯಿತು. ಇನ್ನು 2 ದಿನಗಳಲ್ಲಿ 100 ಕಿಲೋಮೀಟರ್ ವರೆಗೆ ಒಂದು ಸೈಕಲ್ ಮುಖಾಂತರ ಯಾತ್ರೆಯನ್ನ ಹಮ್ಮಿಕೊಂಡಿದ್ದೇವೆ. ಮಲ್ಲಿಕಾರ್ಜುನ ಗುಲಗಂಜೆ ಮಾತನಾಡಿ, ಸಂವಿಧಾನವು ನಮಗೆ ಎಷ್ಟು ರಕ್ಷಣೆ ಮಾಡುತ್ತಿದೆ, ಕೆಲವೊಂದು ಮನುವಾದಿಗಳು ಕಣ್ಣು ಸಂವಿಧಾನದ ಮೇಲೆ, ಹಾಗೆ ದಲಿತರನ್ನ ಬಗ್ಗುಬಡಿಯುವ ಉದ್ದೇಶವಾಗಿದೆ.
ಸಂವಿಧಾನವನ್ನ ಎಷ್ಟು ಗಟ್ಟಿಯಾಗಿದೆ ಎಂದು ತೋರಿಸುವ ಕೋಟ ಉದಾಹರಣೆ ಕವಿತಾ ರೆಡ್ಡಿ ಹಾಗೂ ಜಿಗ್ನಾ ಅವರಿಗೆ ಸೊಲೆಪಿಟ್ ಗ್ರಾಮದ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ರುದ್ರಮುನಿ ರಾಮತೀರ್ಥಕರ್, ಶ್ಯಾಮರಾವ್ ಮಾದೇಶಿ, ಇಸುಬ್ ಮಿಯಾ ಕೋಹೀರ್ ಶಾಲು ಹೊದಿಸಿ ಸನ್ಮಾನಿಸಿದರು. ಹಾಗೆ ದಾರಿಯಲ್ಲಿ ಅವರಿಗೆ ದಾಹದ ಸಲುವಾಗಿ ಸುಲ್ತಾನ್ ಕೋಹೀರ್, ಮೋಹಿನ್ ಮೋಮಿನ್, ಸಚಿನ್ ಚೌಹಾಣ್ ಹಣ್ಣು ಹಂಪಲ ವಿತರಿಸಿದರು. ಈ ಸಂದರ್ಭದಲ್ಲಿ ಗೌತಮ್ ನಿಡಗುಂದ, ರವೀಂದ್ರ ಕುಮಾರ್, ಅನುರಾಜ್ ಸೇರಿದಂತೆ ಅನೇಕರು ಇದ್ದರು. ಇಷ್ಟೇ, ಸಂವಿಧಾನದ ಬಗ್ಗೆ ಎಲ್ಲೋ ಅಗೌರವ ತರುವಂತಹ ಕೆಲಸಗಳಾಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮರೆಯುವಂತಹ ಕೆಲಸಗಳು ಮಾಡ್ತಾ ಇದ್ದಾರೆ ಈಗಿನ ಪರಿಸ್ಥಿತಿಯಲ್ಲಿ. ಅದರ ಬಗ್ಗೆ ಹೆಚ್ಚಾಗಿ ಮಾಹಿತಿ ಕೊಡ್ತಾ, ಸಂವಿಧಾನ ನಮ್ಗೆ ಯಾಕೆ ಬೇಕು, ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಮಹತ್ವವೇನು, ನಮ್ಮ ದೇಶಕ್ಕಾಗಿ, ನಮ್ಮ ದೇಶದ ಭಾರತ ದೇಶಕ್ಕೆ ಸಂವಿಧಾನ ಎಷ್ಟು ಮುಖ್ಯ, ನಮ್ಮ ಜನರ ಏಳಿಗೆಗೆ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಸಂವಿಧಾನದ ಮಹತ್ವವೇನು ಅಂತ ತಿಳಿಸುವಂತಹ ಒಂದು ನಿಟ್ಟಿನಲ್ಲಿ ನಾವು ಒಂದು ಪುಟ್ಟ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾನೇನು ಸಂವಿಧಾನದಲ್ಲಿ ಪಾಂಡಿತ್ಯ ಏನು ಪಡೆದಿಲ್ಲ, ನನಗೆ ತಿಳಿದಿರುವಂತಹ ಮಟ್ಟಿಗೆ ನನಗೆ ಸಂವಿಧಾನ ಏನು ಕೊಟ್ಟಿದೆ ಅದನ್ನ ಹೇಳುವಂತಹ ಮುಖಾಂತರ ನಾನು ಚಿಕ್ಕ ಮಕ್ಕಳಿಗೆ, ಸ್ಕೂಲಿನ ಮಕ್ಕಳಿಗೆ ಮತ್ತೆ ಕಾಲೇಜಿನ ಮಕ್ಕಳಿಗೆ ಸಂವಿಧಾನದ ಬಗ್ಗೆ ಮತ್ತು ಪ್ರಜಾಪ್ರಭುತ್ವದ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾ ನಮ್ಮ ಒಂದು ಸಾಧನೆಯನ್ನು ಅವ್ರಿಗೂ ಹೇಳ್ತಾ ಅವ್ರನ್ನೂ ಸಹ ಪ್ರೋತ್ಸಾಹ ಪಡುವಂತಹ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿಕೊಂಡು ಇವತ್ತು 13ನೇ ದಿನ ಇವಾಗಲೇ 700 ಕಿಲೋಮೀಟರ್ ದಾಟಿದೀವಿ. 700 ಕಿಲೋಮೀಟರ್ ಅನ್ಕೊಂಡಿದ್ವಿ, 700 ಕಿಲೋಮೀಟರ್ ಮೇಲೆ ದಾಟ್ತೀವಿ. 800 ಕಿಲೋಮೀಟರ್ ತಲುಪುವಂತ ಒಂದು ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಯಾಕೆ ಈ ಒಂದು ಯೋಚನೆ ಬಂತು ಅಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಎಲ್ಲೋ ನಾವು ಸಂವಿಧಾನವನ್ನು ಮರಿತಾ ಇದ್ದೀವಿ. ನಾವು ಮರಿತಾ ಇದ್ದೀವಿ. ಸಂವಿಧಾನ ಕೊಟ್ಟಂತ ಶಕ್ತಿಯಿಂದನೇ ನಾವು ಇವತ್ತು ಎಲ್ಲರೂ ಬದುಕ್ತಾ ಇರೋದು. ಸಂವಿಧಾನ ಕೊಟ್ಟಂತ ಒಂದು ಧೈರ್ಯದಿಂದಲೇ, ಒಂದು ಹಕ್ಕುಗಳಿಂದಲೇ ನಾವು ಇವತ್ತು ಈ ಒಂದು ಜೀವನ ನಡೆಸಬಹುದಪ್ಪ ಅನ್ನೋದು ಇವತ್ತು ಕವಿತಾ ರೆಡ್ಡಿ ಮೇಡಮ್ ಅವರು ಮತ್ತು ಜಿನ್ನ ಮೇಡಮ್ ಅವರು ಇದಕ್ಕೆ ಸಾಕ್ಷಿ. ಯಾಕಂದ್ರೆ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳನ್ನು ತಿಳ್ಕೊಂಡು ಮನುಷ್ಯ ಸಂವಿಧಾನದಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನಪ್ಪ ಅನ್ನೋ ಬದಿಗೊತ್ತಿ ನಮ್ಮ ಮುಂದೆ ಬರ್ತಕ್ಕಂಥ ಸಂವಿಧಾನ ಬದಲಾವಣೆ ಮಾಡ್ಕೊಂಡೇನಪ್ಪ ಅಂದ್ರೆ ನಮ್ಮ ಮನುವಾದಿಗಳು ಒಂದು ಷಡ್ಯಂತ್ರದಿಂದ ಏನಪ್ಪ ಅಂತಂದ್ರೆ ಸಂವಿಧಾನ ಸಂಪೂರ್ಣ ಬದಲಾವಣೆ ಮಾಡೋದ್ರ ಜೊತೆಗೆ ಮನುವಾದಿಗಳನ್ನು ತನ್ನ ಶಕ್ತಿ ಪ್ರದರ್ಶನ ಮಾಡೋದ್ರ ಜೊತೆಗೆ ಎಲ್ಲ ಇರ್ತಕ್ಕಂಥ ದಲಿತರುಗಳು, ಎಲ್ಲ ಜಾತಿ ಜನಾಂಗದವರಿಗೆಂಬ ಬಗ್ಗಬೇಡದೆ ಒಂದು ಉದ್ದೇಶ ಆಗಿದೆ. ಅದಕ್ಕಾಗಿನಪ್ಪ ಅಂದ್ರೆ ಕವಿತಾ ರೆಡ್ಡಿ ಮೇಡಮ್ ಅವರು ಮತ್ತು ಜಿನ್ನ ಮೇಡಮ್ ಅವರ ವಿರುದ್ಧ ಪ್ರತಿಧ್ವನಿ ಎತ್ತುಕೊಂಡೇನಪ್ಪ ಅಂದ್ರೆ ಆ ಸಂವಿಧಾನ ರಕ್ಷಣೆ ಹೇಗೆ ಮಾಡಬೇಕು, ಸಂವಿಧಾನದಿಂದ ಏನೆಲ್ಲ ನಮ್ಮ ಸವಲತ್ತುಗಳಿದೆ, ಸಂವಿಧಾನದಿಂದ ಮುಂದೆ ಬರ್ತಕ್ಕಂಥ ಮಕ್ಕಳಿಗೆ ಯಾವ ರೀತಿಯಾಗಿ ನಾವೇನಪ್ಪ ಅವರಿಗೆ ಬದುಕನ್ನು ನಿರ್ಮಿಸಿಕೊಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಸವಿಸ್ತಾರವಾಗಿ ಹೇಳಿದ ಕವಿತಾ ರೆಡ್ಡಿ ಮೇಡಮ್ ಅವರಿಗೂ, ಜಿನ್ನ ಮೇಡಮ್ ಅವರಿಗೂ ಮತ್ತು ಸುರಬಳ್ಳಿ ಗ್ರಾಮದ ಸರ್ವ. ಅಫಸಲ್ಪುರ್ ಪಟ್ಟಣದ ಗೌಡಪ್ಪ ಗೌಡ ಸಂಸ್ಥೆ ಆವರಣದಲ್ಲಿ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದಿಂದ ಜಂಟಿಯಾಗಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಅಫಸಲ್ಪುರ್ ಪಟ್ಟಣದ ಗೌಡಪ್ಪಗೌಡ ಸಂಸ್ಥೆ ಆವರಣದಲ್ಲಿ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದಿಂದ ಜಂಟಿಯಾಗಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಒಕ್ಕೂಟದ ಅಧ್ಯಕ್ಷ ಅಪ್ಪಾರಾವ್ ಹೆಗ್ಗಿ ಮಾತನಾಡಿ, ಖಾಸಗಿ ಶಾಲೆಗಳ ನವೀಕರಣ ಪದ್ಧತಿ ರದ್ದುಪಡಿಸುವುದು ಸೇರಿದಂತೆ ಹಲವಾರು ಬೇಡಿಕೆಗಳನ್ನು ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ, ಕಲ್ಯಾಣ ಕರ್ನಾಟಕ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ, ಆರ್ಟಿಇ ಮಕ್ಕಳ ಪೋಷಕರ ಸಂಘ ಸಹಯೋಗದಲ್ಲಿ ಡಿಸೆಂಬರ್ 10ರಂದು ಕಲಬುರಗಿಯ ಚಲೋ ಹಾಗೂ ಡಿಸೆಂಬರ್ 24ರಂದು ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಈಗಾಗಲೇ ಅಫಸಲ್ಪುರ್ ತಾಲೂಕಿನ ಎಲ್ಲಾ ಖಾಸಗಿ ಅನುದಾನ ರಹಿತ ಶಾಲೆಗಳಿಗೆ ಭೇಟಿ ನೀಡಿ 10ರಂದು ಶಾಲೆಗಳನ್ನು ಬಂದ್ ಮಾಡಿ ಹೋರಾಟದಲ್ಲಿ ಭಾಗವಹಿಸಿ ಎಂದು ಮನವಿ ಮಾಡಲಾಗಿದೆ. ಉತ್ತಮ ಪ್ರತಿಕ್ರಿಯೆ ನೀಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜಶೇಖರ್ ಪಾಟೀಲ್, ನಿಂಗಣ್ಣ ಸಾಸನೂರ್, ಗುಂಡೇರಾವ್ ದೇಶ್ಮುಖ್, ಸಲೀಂ ಶೇಖ್, ಚಂದ್ರಕಾಂತ್ ಕರ್ಜಗಿ, ಸಾಹೇಬ್ಗೌಡ ಪುರ್ದಾಳ್, ಬಿಜಿ ಯಾಳಗಿ, ಆರ್ ಎಸ್ ನಂದೂರ್ ಇದ್ದರು. ಕೆಲವು ಬೇಡಿಕೆಗಳು ಇಟ್ಟುಕೊಂಡು, ಅದು ಶಿಕ್ಷಣ ಸಂಸ್ಥೆಗಳಿಗಾಗಿರಬಹುದು ಮತ್ತು ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸತಕ್ಕಂಥ ಶಿಕ್ಷಕರಿಗಾಗಿರಬಹುದು ಮತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಬಡ ಮತ್ತು ಕೂಲಿ ಕಾರ್ಮಿಕರ, ಅನಾಥ ಮತ್ತು ಹಿಂದುಳಿದ ದೀನ ದಲಿತರ ಮಕ್ಕಳ ಒಂದು ಏಳಿಗೆಗಾಗಿ ಒಂದು ಆರ್ಟಿಇ ಆ್ಯಕ್ಟ್ ಕೇಂದ್ರ ಸರ್ಕಾರ, UPA ಸರ್ಕಾರ 2009ರಲ್ಲಿ ಒಂದು ಕಾನೂನು ಮಾಡಿತ್ತು. ಈಗ ಕುಮಾರಸ್ವಾಮಿ, ಮೊನ್ನೆ ತಾನೇ ಪತನವಾದಂಥ ಕುಮಾರಸ್ವಾಮಿಯವರ ಸಮ್ಮಿಶ್ರ ಸರ್ಕಾರ ಅದಕ್ಕೆ ಭಕ್ತ ಕನಕದಾಸರ ಜಯಂತಿಯನ್ನ ಕುರುಬ ಸಮಾಜದ ಬಾಂಧವರು ಅದ್ದೂರಿಯಾಗಿ ಆಚರಿಸಿದರು. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸಾಲೆಬೀರ್ನಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡ ಭಕ್ತ ಕನಕದಾಸರ ಜಯಂತಿಗೆ ಶಾಸಕ ಡಾ ಅವಿನಾಶ್ ಜಾಧವ್ ಉದ್ಘಾಟಿಸಿದರು. ಕುರುಬ ಸಮುದಾಯದ ಪ್ರತಿಯೊಬ್ಬರು ರಾಜಕೀಯವಾಗಿ, ಆರ್ಥಿಕವಾಗಿ ಮುಂದೆ ಬರಲು ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಿದರೆ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ ಎಂದರು. ಭಕ್ತ ಕನಕದಾಸರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸುತ್ತಿರುವುದು ಸಂತಸ ತಂದಿದೆ. ಇಂದಿನ ಪ್ರತಿಯೊಬ್ಬ ಯುವಕರು ಭಕ್ತ ಕನಕದಾಸರ ಜೀವನ ಚರಿತ್ರೆಯನ್ನು ಅರಿತುಕೊಂಡು ಅವರು ತೋರಿಸಿದ ದಾರಿಯಲ್ಲಿ ನಡೆದರೆ ಬದುಕು ಸಾರ್ಥಕವಾಗುತ್ತದೆ ಎಂದು ಮಾತನಾಡಿದರು. ಇದಕ್ಕೂ ಮುಂಚೆ ಗ್ರಾಮದ ಪ್ರಮುಖ ಬಡಾವಣೆಗಳಲ್ಲಿ ಭಕ್ತ ಕನಕದಾಸರ ಭಾವಚಿತ್ರವನ್ನ ಡೊಳ್ಳು ವಾದ್ಯಗಳೊಂದಿಗೆ ಯುವಕರು ಕುಣಿದು ಕುಪ್ಪಳಿಸುತ್ತಾ ಮೆರವಣಿಗೆ ಕೈಗೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿಯ ಸದಸ್ಯ ಗೌತಮ್ ಪಾಟೀಲ್, ತಾಲೂಕು ಪಂಚಾಯತಿಯ ಸದಸ್ಯ ಹನುಮಂತ್ ರಾಜಗಿರ, ಪ್ರಭುಲಿಂಗ ಲೇವಡಿ, ಶ್ರೀಮಂತ ಕಟ್ಟಿಮನಿ, ಭೀಮಶೆಟ್ಟಿ ಮರುಡಾಸ್, ಕಾಂಗ್ರೆಸ್ ಮುಖಂಡ ಸುಭಾಷ್ ರಾಠೋಡ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ರೈತರು ಕಷ್ಟಪಟ್ಟು ತಮ್ಮ ತಮ್ಮ ಜಮೀನಿನಲ್ಲಿ ಕಷ್ಟಪಟ್ಟು ದುಡಿದರೂ ಸಮಯಕ್ಕೆ ಸರಿಯಾಗಿ ಬೆಳೆಗಳು ಬೆಳೆಯದೆ ಒಂದಿಲ್ಲ ಒಂದು ರೀತಿಯ ಸಂಕಷ್ಟದಲ್ಲಿ ಬದುಕು ಸಾಗಿಸುವಂತಾಗಿದೆ. ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಕುಂಚಾವರಂ ಕ್ರಾಸ್ ಬಳಿ ರೈತ ತನ್ನ 3 ಎಕರೆ ಭೂಮಿಯಲ್ಲಿ ಬೆಳೆಯುತ್ತಿರುವ ಜೋಳದ ಬೆಳೆಗೆ ಕಾಡು ಹಂದಿಗಳ ಕಾಟ ಹೆಚ್ಚಾಗಿ ಇದೀಗ ಬೆಳೆಯುವ ಹಂತದಲ್ಲಿಯೇ ಜೋಳದ ಬೆಳೆಗೆ ಹಾನಿ ಮಾಡುತ್ತಿವೆ ಎಂದು ರೈತ ಬೇಸರ ವ್ಯಕ್ತಪಡಿಸುತ್ತಿದ್ದಾನೆ. ಜೋಳದ ಬೆಳೆಗೆ ಹಂದಿಗಳ ಕಾಟ ಹೆಚ್ಚಾಗಿದ್ದ ಪರಿಣಾಮ ರೈತ ಸೀರೆಗಳ ಮೊರೆ ಹೋಗಿದ್ದಾನೆ. ರೈತ ಹಂದಿಗಳ ಕಾಟ ತಪ್ಪಿಸಲು ಸುಮಾರು 50 ಅಧಿಕ ಹಳೆಯದಾದ ಸೀರೆಗಳನ್ನು ತಂದು ಹೊಲದ ಸುತ್ತಮುತ್ತಲು ಕಟ್ಟಿ ರಕ್ಷಣೆಗೆ ಮುಂದಾಗಿದ್ದಾರೆ. ಈ ಹಿಂದೆ ಹಂದಿಗಳ ಕಾಟ ತಪ್ಪಿಸಲು ದಿನನಿತ್ಯ ರಾತ್ರಿ ಸಮಯದಲ್ಲಿ ಕಾಯುವಂತಾಗಿತ್ತು. ಸೀರೆಗಳ ಬಳಕೆ ಮಾಡಿದ್ದರಿಂದ ಹಂದಿಗಳ ಕಾಟ ಸ್ವಲ್ಪ ಮಟ್ಟಿಗೆ ತಡೆಗಟ್ಟಿದಂತಾಗಿದೆ. ಒಟ್ಟಾರೆಯಾಗಿ ರೈತರು ಬಿತ್ತನೆ ಮಾಡಿದ ಬೆಳೆಗಳು ಕಾಡು ಹಂದಿಗಳ ಕಾಟಕ್ಕೆ ಉತ್ತಮವಾಗಿ ಬೆಳೆಯದೆ ಕಷ್ಟ ಅನುಭವಿಸುವಂತಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮುಂದಾಗಿ ಗಮನಹರಿಸಿ ಕಾಡು ಹಂದಿಗಳಿಂದ ರೈತರಿಗೆ ಆಗುತ್ತಿರುವ ಸಂಕಷ್ಟ ದೂರ ಮಾಡಬೇಕೆಂಬುದೇ ರೈತರ ಆಗ್ರಹವಾಗಿದೆ. ಹಗಲು ರಾತ್ರಿ ನಿದ್ದೆ ಇಲ್ಲ ಏನಿಲ್ಲ, ಹೊಲದಾಗೆ ಬಂದು ಕಾಸಿ ಮಂಕೋಬೇಕು. ಏಟೋ ರೊಕ್ಕ ಖರ್ಚು ಮಾಡಿ ಬೆಳೆ ಮಾಡಿದೆವು, ಬೆಳೆ ಹಾಳು ಮಾಡಕತ್ತದ. ನಿದ್ದೆ ಇಲ್ಲ ಏನಿಲ್ಲ, ಹೊಲದಾಗ ಬಂದು ಕಾಸಿ ಮಂಕೋಬೇಕು. ಹಂದಿ ಕಾಟ ಹೆಚ್ಚಿಗೆ ಆಗ್ಯದ. ಎಷ್ಟೋ ರೊಕ್ಕ ಕೊಟ್ಟು ಕಳಿಸಿ ಸೀರೆ ಕಟ್ಟಿದ್ದೆವು, ಅದು ಬಿ ಹಂದಿ ಕಾಳು ಮೇಲೆ ಬೀಳಾಕತ್ತಾವ. ಆ ಭಾಳ ಟಾಪಿದವರು ಬಂದು ಇದು ಮಾಡಬೇಕು, ಬಂದು ಕಾಸಿ ಏನು ತಗಲಿ ಮಾರಬಾರ್ದು. ನಮ್ಮದು ಹೊಲದ ಕಾಟ ಅದ. ಹಂದಿ ಕಾಟ ಹೆಚ್ಚಿಗೆ ಆಗ್ಯದ. ನಿದ್ದೆ ಇಲ್ಲ ಏನಿಲ್ಲ, ಹಗಲು ರಾತ್ರಿ ಇಲ್ಲೇ ಹೊಲದಾಗೆ ಬೀಳಾಕತ್ತೇವು. ನಾವು ಕಡ್ದ ಭೂಮಿ ಹಾಯ್ಕೊಂಡಿದ್ದೆವು, ನಮ್ಮ ಮನೆ ಹೊಲ ಇಲ್ಲ. ಕಡ್ದು ಹಾಯ್ಕೊಂಡ್ರಾಗ ಮಂಕೋಲ್ ಹಾಕತ್ತೇವು, ತೊಗರಿ ಜೋಳಾಗ ಹಂದಿ ಹೊಡಿಲಾಕತ್ತಾವ. ನಮ್ಮ ಗಂಡಗ ಹಂದಿ ಹೊಡೆದು ಹೋಗ್ಯಾವ, ಒಂದು ಕಾಲು ಬ್ಯಾನಿ ಆಗ್ಯಾವ. ಬಡವ್ರ ಮಂದಿಗೆ ಸರ್ಕಾರ ಮಂದಿ ಏನು ಮಾಡಪ್ಲೆ ಇಲ್ಲ. ಸೀರೆಗಳು ಕಟ್ಟಿದೆವು, ಎಲ್ಲ ಕಟ್ಟಿದೆವು. ನಮ್ಮ ಲಾಸೆ ಅದ, ನಮಗೆ ಏನಿಲ್ಲ, ಫಾಯ್ದಾ ಇಲ್ಲ. ಹನುಮ ಭಕ್ತ ಮಾಲೆಧಾರಿಗಳು ಕಿಷ್ಕಿಂಧೆಯ ಅಂಜನಾದ್ರಿ ಪರ್ವತಕ್ಕೆ ಶೋಭಾಯಾತ್ರೆ ಮೂಲಕ ಪ್ರಯಾಣ ಬೆಳೆಸಿದರು. ಚಿತ್ತಾಪುರ ಪಟ್ಟಣದ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ನೇತೃತ್ವದಲ್ಲಿ ಹನುಮ ಮಾಲೆ ಧರಿಸಿದ ಮಾಲಾಧಾರಿಗಳು ಪಟ್ಟಣದ ಒಂಟಿ ಕಮಾನಿಂದ ಪ್ರಾರಂಭಿಸಿದ ಶೋಭಾಯಾತ್ರೆ ಜೈ ಶ್ರೀರಾಮ್ ಘೋಷಣೆ ಕೂಗುತ್ತಾ ನಾಗಾವಿ ಚೌಕ್ ಕಪ್ಪಡ ಬಜಾರ್ ಮೂಲಕ ಸಂಚರಿಸಿ ಹೋಳಿಕಟ್ಟಿ ಹನುಮಾನ ದೇವಸ್ಥಾನ ತಲುಪಿ ವಿಶೇಷ ಪೂಜೆ ಮಾಡಿದ ನಂತರ ಅಲ್ಲಿಂದ ಗಂಗಾವತಿಯ ಕಿಷ್ಕಿಂಧೆಯ ಅಂಜನಾದ್ರಿ ಬೆಟ್ಟಕ್ಕೆ ಪ್ರಯಾಣ ಬೆಳೆಸಿದರು. ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿ ಅಂಬರೀಶ್ ಸೂಲೆಗಾಂವ್, ತಾಲೂಕು ಗೌರವ ಅಧ್ಯಕ್ಷ ಆನಂದ ಪಾಟೀಲ್ ನರಿಬೋಳ್, ತಾಲೂಕು ಅಧ್ಯಕ್ಷ ಅಶ್ವಥ್ ರಾಠೋಡ್, ಕಾರ್ಯದರ್ಶಿ ಮೇಘರಾಜ್ ಕುತ್ತಿದಾರ್, ಬಜರಂಗದಳದ ಸಂಯೋಜಕ ಕಾಶಿನಾಥ್, ಮಲ್ಲು ಉಪ್ಪಾರ್, ಮಲ್ಲಿಕಾರ್ಜುನ್, ಶ್ಯಾಮ್ ಮೇಧಾ, ಸಾಬಣ್ಣ ಪೂಜಾರಿ, ಉಮೇಶ್ ಚೌಹಾಣ್, ಪವನ್ ಪವಾರ್ ಸೇರಿದಂತೆ ಒಟ್ಟು 52 ಮಾಲಾಧಾರಿಗಳು ಅಂಜನಾದ್ರಿ ಬೆಟ್ಟಕ್ಕೆ ಪ್ರಯಾಣ ಬೆಳೆಸಿದರು. ಅಥಣಿ ಉಪಚುನಾವಣೆಯ ಅಭ್ಯರ್ಥಿಗಳ ಗೆಲುವಿಗಾಗಿ ಕುಟುಂಬಸ್ಥರು ಹಾಗೂ ಬೆಂಬಲಿಗರು ದೇವರ ಮೊರೆ ಹೋಗಿದ್ದಾರೆ. 15 ಕ್ಷೇತ್ರಗಳ ಉಪಚುನಾವಣೆಯ ಮತ ಎಣಿಕೆ ಕಾರ್ಯ ಆರಂಭವಾಗಿರುವುದರಿಂದ ಅಥಣಿ ವಿಧಾನಸಭಾ ಕ್ಷೇತ್ರದ ಅನರ್ಹ ಶಾಸಕ ಮಹೇಶ್ ಕುಮಟಳ್ಳಿ ಭವಿಷ್ಯ ನಿರ್ಧಾರವಾಗಲಿದೆ. ಮಹೇಶ್ ಕುಮಟಳ್ಳಿ ಮನೆಯಲ್ಲಿ ದೇವರ ಮುಂದೆ ತುಪ್ಪದ ದೀಪ ಹಚ್ಚಿ ಗೆಲುವಿಗಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡುವುದರ ಜೊತೆಗೆ ಅವರ ಸಹೋದರ ಪ್ರಕಾಶ್ ಕುಮಟಳ್ಳಿ ಅಥಣಿ ಶಿವಯೋಗಿಗಳ ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಮಾಡುತ್ತಿದ್ದಾರೆ. ಯಾವುದೇ ಫಲಿತಾಂಶ ಬಂದರೂ ಅದು ದೇವರ ನಿರ್ಣಯ ಎನ್ನುತ್ತಿದ್ದಾರೆ ಮಹೇಶ್ ಕುಮಟಳ್ಳಿ ಸಹೋದರ ಡಾಕ್ಟರ್ ಪ್ರಕಾಶ್ ಕುಮಟಳ್ಳಿ. ಹಾಗೆ ಕಾಂಗ್ರೆಸ್ ಅಭ್ಯರ್ಥಿ ಗಜಾನನ ಮಂಗಸುಳಿ ಕುಟುಂಬಸ್ಥರು ಸಿದ್ದೇಶ್ವರ ದೇವರ ಮೊರೆ, ಕೈ ಅಭ್ಯರ್ಥಿ ಪರವಾಗಿ ಅವರ ಬೆಂಬಲಿಗರು ಸಿದ್ದೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಗೆಲುವಿಗಾಗಿ ದೇವರ ಮೊರೆ ಹೋಗಿದ್ದಾರೆ. ಇನ್ನು ಅಥಣಿ ಮಹಾಜನತೆ ಕೂಡ ತುದಿಗಾಲಲ್ಲಿ ನಿಂತು ಗೆಲ್ಲುವ ಕುದುರೆ ಯಾರು, ಅಥಣಿ ಸವಾರಿ ಯಾರು ಮಾಡುತ್ತಾರೆ ಎಂಬುದನ್ನು ಕಾದು ನೋಡುತ್ತಿದ್ದಾರೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಫಲಿತಾಂಶ ಹೊರಬೀಳಲಿದೆ, ಎಲ್ಲರ ಕುತೂಹಲಕ್ಕೆ ತೆರೆ ಬೀಳಲಿದೆ. ಇದಾಗಿದ್ದು ಇದನ್ನ ಸುದ್ದಿ ಜಂಕ್ಷನ್. ಹೀಗೆ ನೋಡ್ತಾ ಇರಿ.